ಸ್ವರೂಪ ಸಂದರ್ಶನ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಕರೋನಾ ಜಾಗ್ರತೆಗಾಗಿ ತಹಶೀಲ್ದಾರರಿಂದ ಹೊಸ ಉಪಾಯ. ಅವಸಾನದ ಅಂಚಿನಲ್ಲಿ ಬಣಹಟ್ಟಿ ನೂಲಿನ ಗಿರಣಿ. ಖ್ಯಾತ ವೈದ್ಯರಿಂದ ಕರೋನಾ ಜಾಗೃತಿ ಸಲಹೆ. ಜನಸೇವಕರಿಗೆ ಜನರಿಂದ ಸೇವೆ. ರಬಕವಿಬನಹಟ್ಟಿ ತಾಲೂಕಿನಲ್ಲಿ ಕರೋನಾ ಜಾಗೃತಿ ಮೂಡಿಸಲು ತಹಶೀಲ್ದಾರ್ ಪ್ರಶಾಂತ್ ಚನಗೊಂಡ್ ವಾಹನ ಸವಾರರಿಗೆ ಆರತಿ ಬೆಳಗಿ ಕುಂಕುಮ ಹಚ್ಚುವುದರ ಮೂಲಕ ಮನೆ ಬಿಟ್ಟು ಹೊರಗೆ ಬರಬೇಡಿ, ಇನ್ನೂ ಕೇವಲ 10 ದಿನ ಲಾಕ್ಡೌನ್ ಪಾಲಿಸಿದರೆ ಎಲ್ಲವೂ ಸೇಫ್ ಎಂದು ಜನರಿಗೆ ಕೈ ಮುಗಿದು ತಿಳಿ ಹೇಳುತ್ತಿರುವ ದೃಶ್ಯ ಹೃದಯ. ಖ್ಯಾತ ವೈದ್ಯರಾದ ಡಾಕ್ಟರ್ MS ದಾನಿಗಳ KPCC ಅವರಿಂದ ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಲಾಯಿತು. ವಾರ್ಡ್ ನಂಬರ್ 6ರಲ್ಲಿ ಪುರಸಭೆ ಸದಸ್ಯರಾದ ನಸ್ರಿನ ಬಾನು ರಾಜೇಸಾಬ್ ನಗಾರ್ಜಿ ಅವರು ತಮ್ಮ ವಾರ್ಡಿನಲ್ಲಿ ಪ್ರತಿ ಕುಟುಂಬಗಳಿಗೆ ಮಾಸ್ಕ್ ವಿತರಿಸಿದರು. ಬ್ಯಾರಲಿಗೆ ಬಂತು ದೈವ ರೂಪ. ಭಾರತ ದೇಶ ಹಲವಾರು ಧರ್ಮಗಳಿಂದ ಕೂಡಿದ ದೇಶ, ವಿವಿಧತೆಯಲ್ಲಿ ಏಕತೆಯನ್ನು ಸಾರಿದ ದೇಶ. ಕರೋನಾ ತಡೆಗಟ್ಟಲು ಪ್ರಧಾನಮಂತ್ರಿಯವರು ದೇವಸ್ಥಾನ, ಮಠ ಮಂದಿರಗಳು, ಚರ್ಚು, ಮಸೀದಿಗಳಿಗೆ ತಾತ್ಕಾಲಿಕವಾಗಿ ಹೋಗಬಾರದು ಎಂದು ಕೈ ಮುಗಿದು ಕೇಳಿಕೊಂಡಿದ್ದಾರೆ. ಆದರೂ ಸಹ ಜನರು ಹೋಗುವುದನ್ನು ಕೇಳುತ್ತಿಲ್ಲ. ಇದಕ್ಕೊಂದು ತಾಜಾ ಉದಾಹರಣೆ ಎಂದರೆ ಸ್ವತಃ ದೇವಸ್ಥಾನದವರೇ ದೇವಸ್ಥಾನಕ್ಕೆ ಬರಬೇಡಿ ಎಂದು ದೇವಸ್ಥಾನದ ರಸ್ತೆಗೆ ಬ್ಯಾರಲನ್ನು ಅಡ್ಡಲಾಗಿ ಇಟ್ಟರೂ ಸಹ ಸದ್ಭಕ್ತರು ಆ ಬ್ಯಾರಲಿಗೆ ಪೂಜೆ ಮಾಡಿ ಆ ಬ್ಯಾರಲನ್ನೇ ದೇವರನ್ನಾಗಿ ಮಾಡಿದ್ದಾರೆ. ವೀಕ್ಷಕರೇ, ದೇಶದಲ್ಲಿ ನಮ್ಮ ಮುಂದಿನ ಬದುಕಿಗಾಗಿ ನಾವೆಲ್ಲ ಮನೆಯಲ್ಲಿರುವುದು ಅವಶ್ಯಕವಾಗಿದೆ. ಶರಣರ ವಚನ ಕೇಳಿಲ್ಲವೇ? ಇಂತಹ ಪರಿಸ್ಥಿತಿಯಲ್ಲೂ ನೀವು ಮಸೀದಿಗೆ, ಮಂದಿರಿಗೆ, ಚರ್ಚ್ಗಳಿಗೆ ಹೋಗ್ತಿದ್ದಿರಲ್ಲ, ನಿಮಗೇನನ್ನ ಬೇಕು? ವೀಕ್ಷಕರೇ, ಇದು ಇಂದಿನ ಸುದ್ದಿ. ಮತ್ತೆ ಹೊಸ ಹೊಸ ಸುದ್ದಿಗಳೊಂದಿಗೆ ತಮ್ಮ ಮುಂದೆ ಹಾಜರಾಗುತ್ತೇನೆ. ತಪ್ಪದೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.